ಹಲೋ ಎವ್ರಿವನ್, ವೆಲ್ಕಮ್ ಟು ಗೌಡ್ರ ಕಿಚನ್. ಇವತ್ತು ಮಸಾಲ ಮಜ್ಜಿಗೆ ಮಾಡೋದನ್ನು ತೋರಿಸ್ತೀವಿ. ಈ ಬೇಸಿಗೆಗೆ ಒಂದು ಪರ್ಫೆಕ್ಟ್ ಆಗಿರೋ ಕೂಲ್ ಡ್ರಿಂಕ್ ಇದು. ಅದಕ್ಕೆ ಬೇಕಾಗಿರೋ ಸಾಮಗ್ರಿ: ಮೊಸರು 1 ಕಪ್ಪು, ಒಂದು ಸ್ವಲ್ಪ ಪುದೀನ ಎಲೆ, ಒಂಚೂರು ಕೊತ್ತಂಬರಿ ಸೊಪ್ಪು, 1/4 ಇಂಚು ಶುಂಠಿ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿರೋದು, ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು ಸ್ವಲ್ಪ ಜೀರಿಗೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಐಸ್ ಕ್ಯೂಬ್ಸ್. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀವಿ, ಅದಕ್ಕೆ ನಾವಾಗಲೇ ಏನೇನು ಸಾಮಾನು ಎತ್ತಿಟ್ಕೊಂಡಿದ್ವೋ ಎಲ್ಲಾನು ಒಂದೊಂದೇ ಹಾಕ್ತೀವಿ. ಈಗ ಚೆನ್ನಾಗಿ ಗ್ರೈಂಡ್ ಮಾಡಿದ್ದಾಗಿದೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ತಣ್ಣೀರು ಸೇರಿಸ್ಕೋಬಹುದು. ಸೇರಿಸ್ಕೊಂಡಿದ್ದಾದ್ಮೇಲೆ ಸ್ಟ್ರೈನರ್ ತಗೊಂಡು ಮಜ್ಜಿಗೆನ ಸೋಸ್ಕೋಬೇಕು. ಅಕಸ್ಮಾತ್ ಕೋರ್ಸ್ ಆಗಿ ಏನೇ ಪೌಡರ್ ಆಗಿದ್ರು ಅದೆಲ್ಲ ಸ್ಟ್ರೈನರ್ ಅಲ್ಲಿ ಉಳ್ಕೊಳ್ಳುತ್ತೆ, ಮಜ್ಜಿಗೆ ಕುಡಿಯುವಾಗ ಚೆನ್ನಾಗಿರುತ್ತೆ. ಈಗ 1 ಗ್ಲಾಸ್ಗೆ ಸರ್ವ್ ಮಾಡ್ಕೊಂತೀವಿ. ಮೇಲ್ಗಡೆ 1 ಚಿಟಿಕೆ ಜೀರಾ ಪೌಡರ್ ಹಾಕೊಂತೀವಿ, ಹಾಗೆ ಗಾರ್ನಿಶ್ಗೆ 1 ಪುದೀನ ಎಲೆ ಇಟ್ಕೋತಾ ಇದ್ದೀವಿ. ಈಗ ತಂಪಾದ ಮಸಾಲ ಮಜ್ಜಿಗೆ ರೆಡಿ ಆಗಿದೆ. ಈ ಬೇಸಿಗೆಗೆ ಪರ್ಫೆಕ್ಟ್ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇನ್ನಷ್ಟು ಸಿಂಪಲ್ ಮತ್ತು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ.